ಹಳೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕಾಲದ ಹಿಂದೆ ಸಂತಿಗಳು ನಡೀತಿದ್ದು ರೀ, ಓದೈತಿರಲ್ಲ. ಆ ಸಂತಿಗಳು ನಡೆದಾಗ ನಾವೇನು ಮಾಡ್ತಿದ್ವು, ಅವಾಗ ಆರನೇತೆ ಏಳನೇತೆ ಮನ್ಯಾಗ ಏನಾರ ಸುಳ್ಳು ಹೇಳಿ ಸಂತಿ ತಿರುಗಾಡ್ತಿದ್ವು ನಾವು. ಆ ಸಂತ್ಯಾಗ ನಾವು ನೋಡಕ್ಕೆ ಏನು ಹೋಗ್ತಿದ್ವು ಅಂದ್ರೆ ಹಾವುಗಾರನ ಆಟ, ಮಂಜಾನ ಆಟ, ಪ್ರತಿಯೊಂದು ಈ ಹಳೆ ಕಾಲದ ಆ ಆಟಗಳು ಇವತ್ತು ನಶಿಸಿ ಹೋಗ್ಯಾವ. ಅದಕ್ಕೆ ಪ್ರಮುಖ ಮೂಲ ಕಾರಣ ಈ ಮೊಬೈಲ್. ಈ ಮೊಬೈಲ್ದಿಂದ ಎಷ್ಟೊಂದು ಹಾನಿ ಐತಿ, ಎಷ್ಟೊಂದು ಲಾಭ ಐತಿ. ಆ ಮಂಗ ಒಂದು ನೋಡಿ ಕೋತಿ ಹೆಂಗೆ ಸೈಕಲ್ ಹೊಡಿತೈತಿ. ಆ ಮಂಗನ ಆಟ ಆಡಿಸುವವನ ಮಾತಿನಂತೆ ನಡೀತೈತಿ. ಮಂಗನಿಗೆ ಬುದ್ಧಿ ಐತಿ, ಮನುಷ್ಯನಿಗೆ ಬುದ್ಧಿ ಇಲ್ಲ. ಅದು ಮೂಕ ಪ್ರಾಣಿ. ಆ ಮೂಕ ಪ್ರಾಣಿ ಇವತ್ತು ಯಾವ ರೀತಿ ಅವು ಆಟ ಆಡ್ಸಾಕತಾನ, ಇಂಥ ಸನ್ನಿವೇಶಗಳು ನಮಗೆ 25-30 ವರ್ಷದ ಹಿಂದೆ ನೋಡ್ತಿದ್ವಿ. ಈಗ ಎಲ್ಲರೇ ಅದಾವೇನ್ರಿ? ಈಗ ನೋಡ್ರಿ, ಸಂತ್ಯಾಗ ಕಾಯಿಪಲ್ಯ ಹಣ್ಣು ಮಾರಾಟ ಬಿಟ್ಟರೆ ಯಾವುದೋ ಆಟಗಳು ಬರೋದಿಲ್ಲ, ಯಾವುದೂ ಬರೋದಿಲ್ಲ. ಜಾತ್ರೆಗಳು ಬಂದು ಅಂದರೆ ಏನೇನೋ ಒಂದು ಸ್ವಲ್ಪ ಬರ್ತಾವೆ, ಹಳೆಯ ಆಟ ಕಾಲದ ಬರೋದಿಲ್ಲ. ದಿಲ್ಲಿಕ ಕುತುಬ್ ಮಿನಾರ್ ದೇಕೋ, ತಾಜ್ಮಹಲ ದೇಕೋ, ಪ್ರತಿಯೊಂದು ಹೆಂಗೆ ಡಬ್ಬಿಲೆ ಹೊಡೆದ ತೋರಿಸ್ತಿದ್ರು ನಮಗೆ ಕನ್ನಡಿಯಾಗ, ಅವು ಎಲ್ಲ ಆಟಗಳು ಇವತ್ತು ಹಾದು ಬೊಂಬೈ ಮಿಠಾ ತಿಂತಿದ್ರಿ. ಎಂಥ ಲಿಂಬುಳಿ ಪೇಪರ್ ಮಂಟ, ಅರಕ ಪೇಪರ್ ಮಂಟ, 10 ಪೈಸೆ ಕೊಟ್ಟರೆ 10 ಬರ್ತಿದ್ದು. ಆ ಬೊಂಬೈ ಮಿಠಾ ತಿನ್ನುವಾಗ ಒಂದು ವಿಶೇಷ ಇತ್ತು, ಅದನ್ನು ಗಡಿಯಾರ ಮಾಡಿಕೊಡು, ಉಂಗುರ ಮಾಡಿಕೊಡು, ಮತ್ತು ತಿನ್ನಾಕ ಮ್ಯಾಲೆ ಇಟ್ಟು ಕೊಡು ಅಂದಾಗ 10 ಪೈಸೆದಾಗ ಎಷ್ಟು ಖುಷಿಯಾಗುತ್ತಿತ್ತು. ಆರೋಗ್ಯವಂತರಾಗಿ ಇದ್ದೀವಿ ನಾವು, ಲವಲವಿಕೆಯಿಂದ ಇದ್ದೀವಿ. ಆದರೆ ಬೊಜ್ಜು ಮಾತ್ರ ಬರಲಿಲ್ಲ, ಅತ್ಯುತ್ತಮ ಆಹಾರ ಪದ್ಧತಿಯಿಂದ ಆರೋಗ್ಯಗಳು ಕೆಡಲಿಲ್ಲ. ಇಂಥ ಆಟಗಳದ ಒಂದು ಸನ್ನಿವೇಶ ತೋರಿಸ್ತೀನಿ. ಆ ಮಂಗನನ್ನು ಹೇಗೆ ಸೈಕಲ್ ಓಡಿಸಾಕತೈತಿ ಆ ಮಂಗ ನೋಡ್ರಿ. ಇವತ್ತು ನಮ್ಮ ಗ್ರಾಮೀಣ ಭಾಗದ ಕ್ರೀಡೆಗಳಿಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡಬೇಕು. ಎಲ್ಲಿ ಬಗರಿ ಆಡ್ತೀರಿ, ಎಲ್ಲಿ ಬಾರಕೋಲಿ ಇವತ್ತು ಗೊತ್ತಾಗಿಲ್ಲ. ಎಲ್ಲಿ ಒಟ್ಟ ಆಡ್ತಿದ್ರಿ, ಚಿಪ್ಪಿ ಆಡ್ತಿದ್ರು. ಮಳೆಗಾಲ ಬಂದಾಗ ಕೆಬ್ಬಣದ ಮಳೆ ತೆಗೆದುಕೊಂಡು ಹೋಗಿ ಹೆಜ್ಜೆ ಹೆಜ್ಜೆಗೆ ಮಳೆಯನ್ನು ಒಗಿತಿದ್ವಿ. ಆ ಆಟಗಳು ಎಲ್ಲಿ ಹೋದವು ರೀ? ಎಲ್ಲ ಇನ್ನೂ ಹಳ್ಳಿ ಗ್ರಾಮೀಣದಲ್ಲಿಯೂ ಇಲ್ಲ. ಅಲ್ಲಿಯೂ ಮೊಬೈಲ್ ಹಿಡ್ಕೊಂಡು ಕೂತಾರೆ, ಕಟ್ಟಿ ಮೇಲೆ ನೋಡ್ರೆ ಮೊಬೈಲ್. ರೈಲ್ವೆದಾಗ ಪ್ರಯಾಣ ಮಾಡ್ರೆ ಎಲ್ಲರೂ ಮೊಬೈಲ್ ಹಿಡಿದಿರ್ತಾರೆ, ಮೂಗ್ರ ಹಂಗೆ ಹೋಗೋದ್ರಿ. ಯಾರಿಗೂ ಯಾರೂ ತಮ್ಮ ಸುಖ ದುಃಖ ವಿಚಾರ ಮಾಡುವಂಥ ಸನ್ನಿವೇಶಗಳು ಬರ್ತಾ ಇಲ್ಲ. ಆ ಆಟಗಳನ್ನು ಮರುಕಳಿಸಬೇಕಾದ್ರೆ ನಾವೇನು ಮಾಡಬೇಕು? ಅದರ ಬಗ್ಗೆ ಹಿತಚಿಂತಕರು, ಗ್ರಾಮೀಣ ಭಾಗದ ಜನತೆ, ನಮ್ಮ ಆಟಗಳನ್ನು ಇನ್ನೂ ಅಚ್ಚಳಿಯಾಗಿ ಉಳಿಸಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ಹಾಕ್ರಿ. ಆ ಮಂಗನ ಕೋತಿಯ ಒಂದು ಆಟವನ್ನು ತೋರಿಸ್ತೀನಿ, ಬಹಳಷ್ಟು ಕುತೂಹಲದಿಂದ ನೋಡ್ರಿ. ನಂಬರ್ ಒನ್ ಚಾನಲ್ ಕನ್ನಡ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, ಅನಿಸಿಕೆ ಹಾಕಿರಿ, ಫಾಲೋ ಮಾಡಿರಿ. ಫೇಸ್ಬುಕ್ದಾಗ ಮತ್ತೊಂದು ಜವಾರಿ ಸುದ್ದಿಯೊಂಗೆ ಬರ್ತೀನಿ. ನಮಸ್ಕಾರ.